ಸಂರಕ್ಷಕ ದೂತರ ಸ್ಮರಣೆ. ಮೊದಲನೆಯ ವಾಚನ ವಿಮೋಚನ ಕಾಂಡದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ಇಂತೆನ್ನುತ್ತಾರೆ, ಇಗೋ, ದಾರಿಯಲ್ಲಿ ನಿಮ್ಮನ್ನು ಕಾಪಾಡುವುದಕ್ಕೆ ಹಾಗೂ ನಾನು ಗೊತ್ತು ಮಾಡಿರುವ ಸ್ಥಳಕ್ಕೆ ನಿಮ್ಮನ್ನು ಕರೆತರುವುದಕ್ಕೆ ಒಬ್ಬ ದೂತನನ್ನು ನಿಮ್ಮ ಮುಂದೆ ಕಳಿಸುತ್ತೇನೆ. ನೀವು ಆತನಲ್ಲಿ ಲಕ್ಷ್ಯವಿಟ್ಟು ಆತನ ಮಾತಿಗೆ ಕಿವಿಗೊಡಬೇಕು. ಆತನಿಗೆ ಅವಿಧೇಯರಾಗಿರಬಾರದು, ಏಕೆಂದರೆ ಆತ ಬರುವುದು ನನ್ನ ಹೆಸರಿನಲ್ಲಿ. ನೀವು ಅವಿಧೇಯರಾದರೆ ಆತ ನಿಮ್ಮನ್ನು ಕ್ಷಮಿಸಲಾರನು. ನೀವು ಆತನ ಮಾತನ್ನು ಶ್ರದ್ಧೆಯಿಂದ ಆಲಿಸಿ ನನ್ನ ಆಶೆಗಳನ್ನೆಲ್ಲ ಪಾಲಿಸಿದರೆ ನಾನು ನಿಮ್ಮ ಶತ್ರುಗಳಿಗೆ ಶತ್ರುವಾಗಿಯೂ ನಿಮ್ಮನ್ನು ಪೀಡಿಸುವವರನ್ನು ಪೀಡಿಸುವವನಾಗಿಯೂ ಇರುವೆನು. ನನ್ನ ದೂತನು ನಿಮ್ಮ ಮುಂದೆ ಹೋಗುವನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ನೀನು ಹೋದೆಡೆಯೆಲ್ಲ ನಿನ್ನ ಕಾಯುವುದಕ್ಕೆ ಕೊಟ್ಟಿಹನಾಥ ಕಟ್ಟಳೆ ನನ್ನ ದೂತರಿಗೆ. ಪರಾತ್ಪರ ಪ್ರಭುವಿನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನು. ನಾನಾತನಿಗೆ ನೀನೇ ನನ್ನ ರಕ್ಷಕನು, ದುರ್ಗವು ನಂಬಿದ ದೇವನು ಎನ್ನುವೆನು. ಶ್ಲೋಕ. ನೀನು ಹೋದೆಡೆಯೆಲ್ಲ ನಿನ್ನ ಕಾಯುವುದಕ್ಕೆ ಕೊಟ್ಟಿಹನಾಥ ಕಟ್ಟಳೆ ತನ್ನ ದೂತರಿಗೆ. ತಪ್ಪಿಸುವನಾತನು ಬೇಟೆಗಾರನ ಬಲೆಯಿಂದ, ರಕ್ಷಿಸುವನು ಮಾರಕವಾದ ವ್ಯಾಧಿಯಿಂದ, ಉದುಗಿಸುವನು ನಿನ್ನನ್ನು ತನ್ನ ಗರಿಗಳ ತೆಕ್ಕೆಯಲ್ಲಿ. ಆಶ್ರಯ ಪಡುವೆ ನೀ ಆತನ ರೆಕ್ಕೆಗಳ ಅಡಿಯಲ್ಲಿ. ಶ್ಲೋಕ. ನೀನು ಹೋದೆಡೆಯೆಲ್ಲ ನಿನ್ನ ಕಾಯುವುದಕ್ಕೆ ಕೊಟ್ಟಿಹನಾಥ ಕಟ್ಟಳೆ ತನ್ನ ದೂತರಿಗೆ. ನೀನು ಅಂಜಬೇಕಾಗಿಲ್ಲ ഇരുಳಿನ ದುರಿತಕ್ಕೆ, ಹಗಲಿನಲ್ಲಿ ಆರಿಬರುವ ಬಿರುಸು ಬಾಣಕ್ಕೆ, ಕತ್ತಲೆಯಲ್ಲಿ ಸಂಚರಿಸುವ ವಿಪತ್ತಿಗೆ, ನಾಡು ಹಗಲೆಲ್ಲ ಪೀಡಿಸುವ ಜಾಡ್ಯಕ್ಕೆ. ಶ್ಲೋಕ. ನೀನು ಹೋದೆಡೆಯೆಲ್ಲ ನಿನ್ನ ಕಾಯುವುದಕ್ಕೆ ಕೊಟ್ಟಿಹನಾಥ ಕಟ್ಟಳೆ ತನ್ನ ದೂತರಿಗೆ. ಹಾನಿ ಎಂದಿಗೂ ನಿನಗೆ ಸಂಭವಿಸದು, ಕೆಡುಕು ನಿನ್ನ ಗುಡಾರದ ಬಳಿ ಸುಳಿಯದು. ನೀನು ಹೋದೆಡೆಯೆಲ್ಲ ನಿನ್ನ ಕಾಯುವುದಕ್ಕೆ ಕೊಟ್ಟಿಹನಾಥ ಕಟ್ಟಳೆ ತನ್ನ ದೂತರಿಗೆ. ಶ್ಲೋಕ. ನೀನು ಹೋದೆಡೆಯೆಲ್ಲ ನಿನ್ನ ಕಾಯುವುದಕ್ಕೆ ಕೊಟ್ಟಿಹನಾಥ ಕಟ್ಟಳೆ ತನ್ನ ದೂತರಿಗೆ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಪ್ರಭುವನ್ನು ಭಜಿಸಿರಿ, ಆತನ ಸೇನೆಗಳೇ, ಭಜಿಸು ಪ್ರಭುವನ್ನು, ಓ ಎನ್ನ ಮನವೇ. ಹಲ್ಲೆಲೂಯ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಶಿಷ್ಯರು ಯೇಸು ಸ್ವಾಮಿಯ ಬಳಿಗೆ ಬಂದು, ಸ್ವರ್ಗ ಸಾಮ್ರಾಜ್ಯದಲ್ಲಿ ಎಲ್ಲರಿಗಿಂತಲೂ ದೊಡ್ಡವನು ಯಾರು ಎಂದು ಕೇಳಿದರು. ಯೇಸು ಒಂದು ಚಿಕ್ಕ ಮಗುವನ್ನು ತಮ್ಮ ಹತ್ತಿರಕ್ಕೆ ಕರೆದು ಅದನ್ನು ಶಿಷ್ಯರ ನಡುವೆ ನಿಲ್ಲಿಸಿ ಹೀಗೆಂದರು, ನೀವು ಪರಿವರ್ತನೆ ಹೊಂದಿ ಮಕ್ಕಳಂತೆ ಆಗದಿದ್ದರೆ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಲಾರಿರಿ ಎಂದು ನಿಶ್ಚಯವಾಗಿ ಹೇಳುತ್ತೇನೆ. ಈ ಮಗುವಿನಂತೆ ನಮ್ರ ಭಾವವುಳ್ಳವನೇ ಸ್ವರ್ಗ ಸಾಮ್ರಾಜ್ಯದಲ್ಲಿ ಎಲ್ಲರಿಗಿಂತ ದೊಡ್ಡವನು. ನನ್ನ ಹೆಸರಿನಲ್ಲಿ ಇಂತಹ ಮಗುವೊಂದನ್ನು ಸ್ವೀಕರಿಸುವವನು ನನ್ನನ್ನೇ ಸ್ವೀಕರಿಸುತ್ತಾನೆ. ಎಚ್ಚರಿಕೆ. ಈ ಚಿಕ್ಕವರಲ್ಲಿ ಯಾರನ್ನೂ ತೃಣೀಕರಿಸಬೇಡಿ. ಸ್ವರ್ಗದಲ್ಲಿನ ಇವರ ದೂತರು ಸದಾಕಾಲ ನನ್ನ ಸ್ವರ್ಗೀಯ ಪಿತನ ಸಮ್ಮುಖದಲ್ಲಿ ಇದ್ದಾರೆ. ಇದು ನಿಮಗೆ ತಿಳಿದಿರಲಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಹೇಳುವೆ ಕಥೆಯೊಂದನ, ಹೇಳುವೆ ಕಥೆಯ. ದೂರದೂರಿನಲ್ಲಿ ಒಬ್ಬ ಧನಿಕನು ಇದ್ದ. ಹಣದಾಸೆಯ ಅಹಂಕಾರಿಯು, ಎಲ್ಲ ಬಲ್ಲೆನೆಂದುಕೊಂಡು ದೇವರ ಮರೆತ. ಎಲ್ಲ ಬಲ್ಲೆನೆಂದುಕೊಂಡು ದೇವರ ಮರೆತ. ಹೇಳುವೆ ಕಥೆಯೊಂದನ, ಹೇಳುವೆ ಕಥೆಯ. ದೂರದೂರಿನಲ್ಲಿ ಒಬ್ಬ ಧನಿಕನು ಇದ್ದ. ಹಣದಾಸೆಯ ಅಹಂಕಾರಿಯು, ಎಲ್ಲ ಬಲ್ಲೆನೆಂದುಕೊಂಡು ದೇವರ ಮರೆತ. ಎಲ್ಲ ಬಲ್ಲೆನೆಂದುಕೊಂಡು ದೇವರ ಮರೆತ.
ಬಡವರ ತುಳಿದ, ಅವರ ಆಸ್ತಿ ಧಾನ್ಯವ ಮೋಸದಿ ಕಸಿದ. ನಾ ಮೇಲು ಎನ್ನುತ್ತ ಬಡವರ ತುಳಿದ, ಅವರ ಆಸ್ತಿ ಧಾನ್ಯವ ಮೋಸದಿ ಕಸಿದ. ಆ ಕ್ರೌರ್ಯಕ್ಕೆ ಬೆದರಲು ಜನರು, ಯಾರಿಲ್ಲ ನನಗಿಲ್ಲಿ ಸರಿಸಾಟಿ ನೋಡಿ. ಹಾಗೆಂದು ದರ್ಪದಲ್ಲಿ ಮೆರೆದನು ಧನಿಕ. ಹೇಳುವೆ ಕಥೆಯೊಂದನ, ಹೇಳುವೆ ಕಥೆಯ. ಬರಿ ನೋವೇ ದಿನವು, ಕಣ್ಣೀರು ಹಸಿವು, ತನದೆಲ್ಲ ಧನಿಕನ ಪಾಲಾಗಲು. ಬರಿ ನೋವೇ ದಿನವು, ಕಣ್ಣೀರು ಹಸಿವು, ತನದೆಲ್ಲ ಧನಿಕನ ಪಾಲಾಗಲು. ದೇವನ ಜಪಿಸಿ ಭಕುತಿಯ ಬೆಳಗಿ, ಪರಸ್ನೇಹ ಪರಪ್ರೀತಿ ಮನಸ್ಸಲ್ಲಿ ಇರಿಸಿ, ಸನ್ಮಾರ್ಗ ಬದುಕಲ್ಲಿ ಸಾಗಿದ ಬಡವ. ಹೇಳುವೆ ಕಥೆಯೊಂದನ, ಹೇಳುವೆ ಕಥೆಯ. ಈ ಲೋಕ ಸಂತೆಯ ಜೀವನ ಮುಗಿಸಿ, ಪರಮಾತ್ಮನೆದುರಲ್ಲಿ ನಿಲ್ಲಲು ಅವರು. ಈ ಲೋಕ ಸಂತೆಯ ಜೀವನ ಮುಗಿಸಿ, ಪರಮಾತ್ಮನೆದುರಲ್ಲಿ ನಿಲ್ಲಲು ಅವರು. ಆನಂದದಿ ಆ ಬಡವನ ದೇವರು ಬಳಸಿ, ಎನ ಮಗನೇ ನಿನಗಾಗಿ ನೀಡುವೆನ ಸಿರಿಯ ಎಂದೇಳಿ ಸ್ವರ್ಗಕ್ಕೆ ಕರೆದರು ಅವನ. ನೀಕೆ ಮಾಡಿದೆ ಮೋಸವ ಧನಿಕ, ನಿನ ಸ್ವಾರ್ಥ ಮದದಲ್ಲಿ ನಡೆಸಿದೆ ಬದುಕ. ಅನುಗಾಲ ನೀ ಬಡವರ ನೋಯಿಸಿ ಮೆರೆದೆ, ಸೈತಾನ ನಿನಗಾಗಿ ಕಾದಿರಿಸಿಹ ನರಕ ಎಂದೇಳಿ ಧನಿಕನಿಗೆ ಕೊಟ್ಟರು ಶಿಕ್ಷೆ. ಸೈತಾನ ನಿನಗಾಗಿ ಕಾದಿರಿಸಿಹ ನರಕ ಎಂದೇಳಿ ಧನಿಕನಿಗೆ ಕೊಟ್ಟರು ಶಿಕ್ಷೆ. ಬಾಳಿರಿ ಒಲವಿಂದಲೇ ಮನುಜರೆ ನೀವು, ಸಾವು ಎಂದು ಬರುವುದೆಂದು ತಿಳಿಯರು ಯಾರು. ನಿಜ ದೇವರ ನಿನ್ನ ನೆರೆಯವರ ಪ್ರೀತಿಸುತ್ತ ಬಾಳಿದರೆ ಪಡೆವಿರಿ ಸ್ವರ್ಗ. ಪ್ರೀತಿಸುತ್ತ ಬಾಳಿದರೆ ಪಡೆವಿರಿ ಸ್ವರ್ಗ. ಬಾಳಿರಿ ಒಲವಿಂದಲೇ ಮನುಜರಿ ನೀವು, ಸಾವು ಎಂದು ಬರುವುದೆಂದು ತಿಳಿಯರು ಯಾರು. ನಿಜ ದೇವರ ನಿನ್ನ ನೆರೆಯವರ ಪ್ರೀತಿಸುತ್ತ ಬಾಳಿದರೆ ಪಡೆವಿರಿ ಸ್ವರ್ಗ. ಪ್ರೀತಿಸುತ್ತ ಬಾಳಿದರೆ ಪಡೆವಿರಿ ಸ್ವರ್ಗ.